परमात्मा देवकी नंदना दानवकुला मर्दना कृपे माडो दय माडो करुणा सागरा ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನೆನೆವೆನು ದೇವಾ ಹರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ कपट नाटक सूत्रधारी कृष्णा कृष्णा कपट नाटक सूत्रधारी कपट नाटक सूत्रधारी गान रूप गान विहारी गान रूप गान विहारी आनंद परमानंद आनंद परमानंद निन्नदे ध्यान निन्नदे ध्यान जगವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನೆನೆವೆನು ದೇವಾ ಪರಮಾತ್ಮ ವಾಸುದೇವ ಕಾಂತಕಾರ ಕಾಂತಕಾರ ನಿಗಮ ಗೋಚರ
ಶಾಂತಾಕಾರ ನಿಗಮಗೋಚರ ಸತ್ಯ ನಿರಂಜನ ಸತ್ಯದ ರೂಪ ಸತ್ಯ ನಿರಂಜನ ಸತ್ಯದ ರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತು ಬೆರೆತು ನೆನೆವೆನು ದೇವ ಹರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸಿರ್ತಿರುವಂಥದ್ದು ನಾನು ಸ್ವಲ್ಪ ಹೊತ್ತು ವಿಶ್ರಮಿಸುವೆನು ಏನಿ ಮಾಧವನ ಭವನದ ಶೃಂಗಾರ ವೈಭವ ಮಾಧವನರ ಮನೆಯು ಮನಕ್ಕೆ ಮೋದಗೊಳ್ಳಿಸುವುದು ಬಲೆ ಭೂ ಜಗದೊಳ್ಳಿದ್ದಕ್ಕೆ ಸಾಟಿ ಕಾಣೆನು ಬಲೆ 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 ಮಾಧವನರ ಮನೆಯು ಮನಕ್ಕೆ ಮೋದಗೊಳ್ಳಿಸುವುದು ಬಲೆ ಭೂ ಜಗದೊಳ್ಳಿದ್ದಕ್ಕೆ ಸಾಟಿ ಕಾಣೆನು ಭಲೆ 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 ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲ ಪಚ್ಚೆ ಕೆಂಪುಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲ ಪಚ್ಚೆ ಕೆಂಪುಗಳು ಗೋಮಾದಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು ಗೋಮಾದಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು ರತ್ನದ ಕಳಸಗಳು ಥಳ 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 ಒಳೆಯುವವು ರತ್ನದ ಕಳಸಗಳು ಥಳ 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 ಒಳೆಯುವವು ಮಾಧವನರ ಮನೆಯು ಮನಕ್ಕೆ ಮೋದಗೊಳ್ಳುವುದು ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನು ಭಲೆ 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 ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಧರನ ಹೃದಯವಿದು ಅತಿ ನಿಗೂಢವೋ ಮಾಧವನ ಅರಮನೆಯು ಎನಿತು ರಮ್ಯವೋ ಶ್ರೀಧರನ ಹೃದಯವಿದು ಅತಿ ನಿಗೂಢವೋ ಎತ್ತಲು ನೋಡುತ್ತಿರೆ ಹೊನ್ನಿನ ಪುತ್ಥಳಿಗಳು ಎತ್ತಲು ನೋಡುತ್ತಿರೆ ಹೊನ್ನಿನ ಪುತ್ಥಳಿಗಳು ಚಿತ್ತಗೆ ಮುದವನ್ನು ಬೀರುತ್ತಲಿರುವವು ನೋಡಲು ಚಿತ್ತಗೆ ಮುದವನ್ನು ಬೀರುತ್ತಲಿರುವವು ನೋಡಲ್ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಬಲ್ ಭೂ ಜಗದೊಳಿದಕ್ಕೆ ಸಾಟಿ ಕಾಣೆನು ಭಲೆ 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 ಎತ್ತ ನೋಡಿದ ರಕ್ತ ಸಾಲು ಗಂಬಗಳ ಸೊಬಗು ಮುತ್ತು ರತ್ನ ವಜ್ರ ವೈಡೂರಿಗಳಿಂದ ಅಲಂಕೃತವಾಗಿ ಶೋಭಿಸುತ್ತಿರುವುದಲ್ಲ ಈ ಮಾಧವನರ ಮನೆ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ಈ ಕುಸುಮವಾದ ಕೆತ್ತನೆಗಳು
ಸ್ವಲ್ಪ ಮುಂದೆ ಹೋಗಿ ನೋಡಿದನ. ಅಬ್ಬಾ, ಚಿತ್ರ ವಿಚಿತ್ರದಿ ಕೆತ್ತಿದ ಕಂಬದ ಥಳ ಥಳಿಸಿರುವುದು ಮನಕಿ ಭವನ. ಚಿತ್ರ ವಿಚಿತ್ರದಿ ಕೆತ್ತಿದ ಕಂಬದ ಥಳ ಥಳಿಸಿರುವುದು ಮನಕಿ ಭವನ. ಕೃಷ್ಣನ ಭವನ ಜನಗೆ ಸಾಟಿಯೇ, ಕೃಷ್ಣನ ಭವನ ಜನಗೆ ಸಾಟಿಯೇ. ಸಾಧು ಸಜ್ಜನರ ಸಾಧಿಸಿ ಸಮಬಲ, ಸಾಧು ಸಜ್ಜನರ ಸಾಧಿಸಿ ಸಮಬಲ. ನೋಡಲಿದ ಸಂಭ್ರಮ ಯದುವರನ ವರವನ್ನು ನಾ, ಯದುವರನ ವರವನ್ನು ನಾ ಪಡೆದು ನೆರವಸು ದಿನ. ನೋಡಲಿದ ಸಂಭ್ರಮ ಸಮಯವ ಸಾಧಿಸಿ ಸತ್ಸುಗಳನ್ನು ಸದಪಡೆಯುವನು ಪಾಂಡವರನ್ನ. ಸಮಯವ ಸಾಧಿಸಿ ಶತ್ರುಗಳನ್ನು ಸದಪಡೆಯುವನು ಪಾಂಡವರನ್ನ. ಸಾಧಿಸಿ ಸಮಬಲ ಕೀರ್ತಿಯ ಪಡೆವೆ, ಸಾಧಿಸಿ ಸಮಬಲ ಕೀರ್ತಿಯ ಪಡೆವೆ. ನೋಡಲಿದು ಸಂಭ್ರಮ ಯದುವರನ ವರವನ್ನು ನಾ, ಯದುವರನ ವರವನ್ನು ನಾ ಪಡೆದು ನೆರಬಸು ದಿನ. ನೋಡಲಿದು ಸಂಭ್ರಮ, ನೋಡಲಿದು ಸಂಭ್ರಮ, ನೋಡಲಿದು ಸಂಭ್ರಮ. ಈ ಸುಂದರ ಶಿಲಾಬಾಲಕಿಯರು, ಶಿಲಾಬಾಲಕಿಯರು ಭಾವಭಂಗಿಗಳ ತೋರಿ ಓರೆ ನೋಟವ ಬೀರು. ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ಓರಾಂಗಳೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ, ಬಳ್ಳಿಯಂತೆ ಬಳಕುತ್ತಿರುವ ನಡು, ನಕ್ಷತ್ರಗಳಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆಯ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ. ಇಂತಹ ಸುಂದರ ಶಿಲಾಬಾಲಕಿಯರನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೆ. ಕರುಣ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ. ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ. ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ
ವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಾಥನ ಸ್ವಾಗತ ಬಯ್ಯ ದುರ್ಯೋಧನ ಸ್ವಾಗತ ಬಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಾಥನ ಕರದೊಳು ಕಥೆಯಂ ಪಿಡಿದಿಹ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಕಥೆಯಂ ಪಿಡಿದಿಹ ಧೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ಧೊರೆ ಈ ಸರಧಾರ ಆ ಉರಿಮೀಸೆಯ ಧೊರೆ ಈ ಸರಧಾರ ಉರಿಮೀಸೆಯ ಧೊರೆ ಈ ಸರಧಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಾಥನ ಸ್ವಾಗತ ಬಯ್ಯ ದುರ್ಯೋಧನ ಸ್ವಾಗತ ಬಯ್ಯ ದುರ್ಯೋಧನ ಸ್ವಾಗತ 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 ಗುರುನಾಥನ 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 ಏನು ಆಶ್ಚರ್ಯ, ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಮರೆತಿದ್ದೇನೆ, ಇದೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾ ಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಛಲದಂಕಮಲ್ಲ. ಇರಲಿ, ನನ್ನ ಶಕುನಿ ಮಾವನ ಆಜ್ಞೆಯಂತೆ ನಾನು ಬಂದ ಕಾರ್ಯವನ್ನು ಮುಗಿಸಿಕೊಂಡೇ ಹೋಗುವೆನು. ಯಾರು?
ಸಾತ್ಯಕಿ ಕೃಷ್ಣನ ಪರಮ ಭಕ್ತ ಸಾತ್ಯಕಿ. ಸಾತ್ಯಕಿ, ಎಲ್ಲಿ ನಿಮ್ಮ ಕೃಷ್ಣನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವರು, ಇನ್ನೇನು ಎಚ್ಚರಗೊಳ್ಳುವರು. ಬಾ, ಈ ಸಿಂಹಾಸವನ್ನು ಅಲಂಕರಿಸು. ಏನು? ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು ನಿಮ್ಮ ಕೃಷ್ಣನ ನಿದ್ದೆಯು ಮುಗಿದಿಲ್ಲವೇ? ಇರಲಿ, ನಾನೇ ಒಂದು ಸಾರಿ ಎಚ್ಚರಿಸಿ ನೋಡಲೇ. ಅಗತ್ಯವಾಗಬಹುದು. ಕೃಷ್ಣ, ಮಾಧವ, ಮಧುಸೂದನ, ಎಂತಹ ನಿಶ್ಚಿಂತ ಪುರುಷನಯ್ಯ ಇವನು. ರಾಜ್ಯಕೋಶಾದಿಗಳೆಲ್ಲವನ್ನೂ ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖತಲ್ಪದಲ್ಲಿ ಲೀನನಾಗಿರುವನು. ಇರಲಿ, ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಅದೆಷ್ಟೋ ರಾತ್ರಿ ಜಾಗರಣೆ ಮಾಡಿದಂತೆ ಭಾಸವಾಗುತ್ತಿರುವುದು. ಇರಲಿ, ಸಾತ್ಯಕಿ, ನಿನ್ನಲ್ಲೊಂದು ಮಾತಿರುವುದು. ಏನಿದು ಗುರುರಾಜ? ನಮಗೂ ಪಾಂಡವರಿಗೂ ಭೀಕರವಾದ ಯುದ್ಧವು ಸಂಭವಿಸಿರುವುದು. ಅದರಲ್ಲಿ ನೀವುಗಳು ನಮ್ಮ ಪಕ್ಷ ವಹಿಸಬೇಕು. ಗುರುರಾಜ, ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ? ನಾವು ಶ್ರೀಕೃಷ್ಣ ಪರಮಾತ್ಮನ ಅಜ್ಞಾತಕರು. ಪರಮಾತ್ಮ ಎಲ್ಲಿರುವರೋ ನಾವು ಅಲ್ಲೇ ಇರುವು. ಪ್ರಶ್ನೆಗೆ ಸರಿಯಾದ ಉತ್ತರ. ನಿಮ್ಮ ಕೃಷ್ಣವು ನನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಲ್ಲವೇ? ಸಂದೇಹವೇಕೆ ಗುರುರಾಜ? ಹಾ, ಈ ಪೀಠದಲ್ಲಿ ಕುಳಿತಿದೆ. ಅಸಂಭವ! ಕ್ಷತ್ರಿಯ ಕುಲಲಲಾಮನು ಅಂತರ್ಜತ ಪರಿಪಾಲಕನೂ ಆಗಿ ವಿಭುವ ವಿಖ್ಯಾತಿಗಳಿಂದ ಸಜಾಮರ್ಜಿತ ಚಕ್ರಭಾರ ಮಾಡುತ್ತಿರುವ ಚಕ್ರವರ್ತಿಯಾದ ನಾನು ಗೋಪಾಲಕನ ಪದತಳದಲ್ಲಿ ಅಸಂಭವ, ಅಪಮಾನ. ಈ ಕುರುಚಕ್ರೇಶ್ವರನಿಗೆ ಯೋಗ್ಯವಾದ ಪೀಠ ಶಿರೋಭಾಗ. ಸದಾ ನಿನ್ನ ಅಭಯೋ ನಿರಂತರ ಪೋರೆ ದಯದ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯೋ ಪೋರೆ ದಯದ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯೋ ಬಂದೋ ನಿಗಮ ಗಮ ಸಿಂಧೋ ಹೀನ ಬಂದೋ ನಿಗಮ ಗಮ ಸಿಂಧೋ ಅಗಣಿತ ಗುಣಗಣ ಹರಿ ಕುಲ ಮರ್ಧನ ಅಗಣಿತ ಗುಣಗಣ ಹರಿ ಕುಲ ಮರ್ಧನ ಜಗದ ವ್ಯಾಪಕ ಕೃಷ್ಣ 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 ಆ
ವ್ಯಾಪಕ ಜಗದ ವಿವಾತ್ಮಕ ಜಗದ ವ್ಯಾಪಕ ಜಗದ ವಿವಾತ್ಮಕ ನಂಬಿದ ಭಗೂತರ ಅಭಯ ಪ್ರದಾತ ನಂಬಿದ ಭಗೂತರ ಅಭಯ ಪ್ರದಾತ ಸಿಂಧು ಶಯನ ಹರವಿಂದ ನಯನ ಪುರೇ ಸಿಂಧು ಶಯನ ಹರವಿಂದ ನಯನ ಪುರೇ ಸದಾ ನಿನ್ನ ಅಭಯೋ ನಿರಂತರ ಪುರೇ ದಯದ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯೋ ಸದಾ ನಿನ್ನ ಅಭಯೋ ಸದಾ ನಿನ್ನ ಅಭಯೋ ಸಾತ್ಯಕಿ ಎಲ್ಲಿ ನನ್ನ ಪ್ರಾಣ ಸಕ್ಕದು ಭಾರತ ಇನ್ನೆಲ್ಲಿ ನಿನ್ನ ಪ್ರಾಣಸಕ? ಏಕೆ ಏನಾಯ್ತು ಸಾತ್ಯಕಿ? ಅದನ್ನು ಹೇಳಲು ನನಗೆ ಮನಸ್ಸಿಲ್ಲ, ನೀನೇ ನೋಡು. ಓಹೋ, ಅಣ್ಣದಾದ ದುರ್ಯೋಧನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಇದೆಂಥ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಇದಕ್ಕೆ ನಾವುಗಳು ಬರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ಪರಮಾತ್ಮನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ. ಯುಧಿಷ್ಠನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಹಿತ ಮತ್ತೊಂದು ಬಾರಿ ವನವಾಸಕ್ಕೆ ತೆರಳಲು ಸಾತ್ಯಕಿ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲ ನಾನೇ ಮೊದಲು ಇಲ್ಲಿಗೆ ಬಂದಿರುವೆನು ಪಾರ್ಥ. ಸುಯೋಧನ, ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು ಕಡೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ಲಭಿಸುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯ ಸಾಧನೆಯಾಗುವುದೇ ಧನಂಜಯ. ಇದು ಯುದ್ಧದ ಸಮಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರೆ ತಾನೇ ಹಲವು ಮಂದಿ ರಾಜರ ಸಹಾಯ ಸಹಕಾರ ನಮಗೆ ದೊರಕುವುದು. ಸುಯೋಧನ, ನಾನಿಲ್ಲಿಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿಕೊಂಡು ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ ಪಾರ್ಥ. ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು ಪಾರ್ಥ. ಒಂದು ವೇಳೆ ಸಿಕ್ಕಿಬಿದ್ದರೂ ಸರಿ, ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ನೀನು ಕೂಡ ಮರೆಯದಿರು. ರಾಜ್ಯದ ಮೇಲಿನ ಆಸೆಯು ಈತನನ್ನು ಇಲ್ಲಿಯ ತನಕ ಸೆಳೆದು ತಂದಿರಬೇಕು. ಋತ ದಣಿದು ಬಂದಿರುವ ಪಾರ್ಥ, ನೋಡಲೇಬೇಕು ಈ ನಿನ್ನ ಚತುರತೆಯನ್ನು. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕವೂ ನಿನ್ನನ್ನೇ ಸೇರಿದೆ. ವಾಸುದೇವ, ಶಬರಿಗ ಭಯವನಿತ್ತ ಪ್ರಭುವೆಯೇ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ. ಏನು ನಿನ್ನಯ ಲೀಲೆ, ದೀನ ದಯಾಳೋ. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ.
ಎನ್ನ ಮೊರೆ ಕೇಳೋ ಪರಮ ಕೃಪಾಳೋ. ಹೇ ಜನಾರ್ದನ ಜಾಗೃತನಾಗು. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಓ ಸಿಂಧು ಶಯನ ಹಗಗಳ ನಗಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಹೇ ಜನಾರ್ದನ, ಹಗಗಳ ನಗಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಸಿಂಧು ಶಯನ ಸುಂದರವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಹೇ ಜನಾರ್ದನ ಜಾಗೃತನಾಗು. ಯೋಗ ಯೋಗದ ಪರಿಹಂತ್ಯವೋ ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಹೇ ಪರಮಾತ್ಮ, ಯೋಗ ಯೋಗದ ಪರಿಹಂತ್ಯವೋ ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಗುರುಮುನಿ ಭೃಗುಮುನಿ ಗರ್ವದ ಹಚ್ಚಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಹೇ ಜನಾರ್ದನ, ಭೃಗುಮುನಿ ಗರ್ವದ ಹಚ್ಚಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರವದನ, ನೀಗಿಸೋ ಲೋಕದ ಭವಬಂಧನ, ನೀಗಿಸೋ ಲೋಕದ ಭವಬಂಧನ. ಹೇ ಜನಾರ್ದನ ಜಾಗೃತನಾಗು. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಹೇ ಜನಾರ್ದನ, ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನೆ ಶರಣ್ಯ. ಅಂಥ ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿರಲು. ಹೇ ಜನಾರ್ದನ, ಅಂಥ ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು. ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ. ಹೇ ಜನಾರ್ದನ, ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ
ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಚೇಚೆ, ಈ ಚೆಡದಿಡಿಯಾಗಿ ಕುಳಿತುಕೊಂಡೆ. ಆ ವಾಸುದೇವ ಪಾರ್ಶ್ವದಲ್ಲಿ ಪೀಠವರಿಲ್ಲವೇ? ಪರಮಾತ್ಮ, ನಿಮ್ಮ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ವಾಸುದೇವ ಯಾರು? ಗುರುಚಕ್ರೇಶ್ವರ. ಭಾವ ಸುಯೋಧನ, ತಾವು ಬಂದು ಎಷ್ಟು ಹೊತ್ತಾಯಿತು? ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ಕುಶಲವೇ. ಭಾವ, ತಾವು ಬಂದವರು ನೀವಾದರೂ ಎಚ್ಚರಗೊಳಿಸಬಾರದಾಗಿತ್ತೆ. ಹಾಗೇನಾದರೂ ಎಚ್ಚರಗೊಳಿಸಿದ್ದರೆ ನಾನೇ ಸ್ವತಃ ನಿಮ್ಮನ್ನು ಬಾಗಿಲಿಂದ ಸ್ವಾಗತಿಸಬಹುದಲ್ಲ ಭಾವ. ಭಾವ, ಬಾಮ್ಮ ರಮಣ, ನಿದ್ರೆ ಮಾಡುವವರನ್ನೂ ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರ ಪಾರ್ಥನು ಬಂದ ತಕ್ಷಣ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ತಾವು ಬಂದಿದ್ದನ್ನು ನೋಡಿಯೇ ಇಲ್ಲ. ಸರಿ ಸರಿ, ನೀವೀರುವರು ಏಕಕಾಲದಲ್ಲಿಗೆ ಬರಲು ಕಾರಣ? ಮಾಧವ ಓರ್ಗರೆವ ಕಾಡ್ಗಿಚ್ಚಿನಂತೆ ನಮಗೂ ಪಾಂಡವರಿಗೂ ಯುದ್ಧವು ಸಂಭವಿಸಿರುವುದು. ಅದರಲ್ಲಿ ನೀವುಗಳು ನನಗೆ ಸಹಾಯ ಮಾಡಲೆಂದು ಪ್ರಾರ್ಥಿಸಲು ಬಂದಿರುವೆನು. ಭಾವ ಸುಯೋಧನ, ಕೃಷ್ಣ, ಎಂತಹ ಮಾತನ್ನಾಡಿದೆ! ಯುದ್ಧವೇ? ಹೌದು ಮಾಧವ. ಅರ್ಜುನ, ಪರಮಾತ್ಮ, ನಿಮ್ಮಣ್ಣನ ಆಡಿದ ಮಾತುಗಳನ್ನು ಕೇಳಿದೀಯಾ? ಭಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಬಡಿದಾಡಿ ಸಾಯುವುದೇ? ಬೇಡ ಬೇಡ, ನನ್ನ ಮಾತುಗಳನ್ನು ಕೇಳು. ಬಲ್ಲೆಯ ಇಹಲೋಕ ರಾಜರ ಆಡಿದ ಮರ್ಮ. ಸುಯೋಧನ, ಬಲ್ಲೆಯ ಇಹಲೋಕ ರಾಜರ ಆಡಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ಸುಯೋಧನ. ಬಾಬಾ ಮಾಧವ, ಭರತ ಕಂಡ ಪ್ರಳಯದಿ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಕಸ ಅನುಚಿತ. ಭರತ ಕಂಡ ಪ್ರಳಯದಿ ಸದಯರಲ್ಲಿ ದ್ರೋಹವೆಣಿಸಿ ಭರತ ಭೂಮಿ ಆಳ ಬಯಸಿ. ಸದಯರಲ್ಲಿ ದ್ರೋಹವೆಣಿಸಿ ಭರತ ಭೂಮಿ ಆಳ ಬಯಸಿ. ಬಂದು ಬಳಗರ
ಮಾರಣವೋ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಣಯದಿ ಲಾಭವ್ಯಾರಿಗೋ ಸಂತಾಪದೋರಿನ ಬೇಡವೋ ಈ ಹಠ ಸಮರಸ ಅನುಚಿತ ಭರತ ಕಂಡ ಪ್ರಣಯದಿ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಬೇಡಪ್ಪ ನನ್ನ ಮಾತುಗಳನ್ನು ಕೇಳು. ಅಣ್ಣ ತಮ್ಮಂದಿರಾದ ನೀವುಗಳು ಕೇವಲ ನೆಲದ ಹಾಸಿಗಾಗಿ ಬಡಿದಾಡುವುದು ಬೇಡ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಈ ಚಕ್ರವರ್ತಿಗುಂಟು. ಮೊದಲು ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸಿ. ಅರ್ಜುನ, ಪರಮಾತ್ಮ, ಮಣ್ಣನ ಆಡಿದ ಮಾತುಗಳನ್ನು ಕೇಳಿದೀಯ? ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶ ತೋರುವುದು. ಹೌದು ವಾಸುದೇವ. ಈ ಉಭಯ ಸಂಕಟದಲ್ಲಿ ನಾನು ಏನು ತಾನೇ ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದುದರಿಂದ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು, ಮೇಲಾಗಿ ನ್ಯಾಯಾಶೀಲನು. ಮೊದಲು ಇಲ್ಲಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ನನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ಕೃಷ್ಣ, ಭಾವ, ನೀನು ಮೊದಲು ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪ ಸಂದೇಹವಿಲ್ಲ. ಮತ್ತು ಆ ವಿಚಾರದಲ್ಲಿ ನಾನಾದರೂ ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಕಂಡಿದ್ದು ಪಾರ್ಥನನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಇಷ್ಟವನ್ನು ಬದಲಿಸುವುದು ನನ್ನ ಕರ್ತವ್ಯ. ಎಲ್ಲ ಕಬಡ್ಡಿ ಈಗ ಕೇಳಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಮೇತವಾದ ಸೈನ್ಯ ಒಂದು ಕಡೆ, ಯುದ್ಧದಲ್ಲಿ ನಿರಸ್ತ್ರನು ನಿರಾಯುಧನೂ ಆದ ನಾನೇ ಮತ್ತೊಂದು ಕಡೆ. ಅರ್ಜುನ, ಪರಮಾತ್ಮ, ಇವೆರಡರಲ್ಲಿ ನಿಮಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ತಥಾಸ್ತು ಪಾರ್ಥ. ಯುದ್ಧ ಮಾಡುವಂತಿಲ್ಲ, ಆಯುಧಗಳನ್ನು ಹಿಡಿಯುವಂತಿಲ್ಲ. ನಿರಾಯುಧನು ನಿರಸ್ತನು, ಆತ ಈತನಿಂದ ಪ್ರಯೋಜನವೇನು? ಕೃಷ್ಣ, ಭಾವ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಸಹಿತ ನಿನ್ನ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷವನ್ನು ಸೇರಲಿ. ಭಲೆ ಭಲೆ ಕೌರವೇಶ್ವರ, ಎಷ್ಟೇ ಆದರೂ ನೀನು ವೀರನಲ್ಲಿ ವೀರರಿಗೆ ತಕ್ಕಂತೆನೆ ಕೇಳಿದೆ. ನಡೆ ಭಾವ, ಈ ದಿನ ಸೈನ್ಯಕ್ಕೆ ಆಜ್ಞೆ ಮಾಡುತ್ತೇನೆ. ನಡೆ ಮಾಧವ. ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೀಯ? ಭಲೆ ಭಲೆ ಕಪಟಿ, ಭಲೆ ಕಣ್ಣು ಸನ್ನೆಯಿಂದಲೇ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಣು ಸನ್ನೆಯ ಕಪಟ ಮೋಸವನ್ನು ನಾನು ಹರಿಯದವರೆಂದು ಭಾವಿಸಿದೆಯಾ? ಅಂತಹದ್ದೇನು ಕಂಡೆ ಭಾವ? ಕೃಷ್ಣ, ಬಳಿರೇ ಏನಿದು ಕಣ್ಣು ಸನ್ನೆಯ ಕಪಟ ಮೋಸ? ಬಳಿರೇ ಏನಿದು ಕಣ್ಣು
ಸನ್ನೆಯ ಕಪಟ ಮೋಸ ಭರತ ಕಂಡ ಸ್ವತಂತ್ರ ಫಳಯ ಸಮರ ಶತ್ರುದೋಹ ಪ್ರಚಂಡ ರಕ್ತ ಕೋಡಿಯ ಗರಿಸಿ ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಧರಣಿಸೋಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಧಗಳನ್ನು ಧರಿಸದಿರೆ ಮಾಧವ ರಣದೋಳ್ ಆಯುಧಗಳನ್ನು ಧರಿಸದಿರೆ ಪಾಂಡವರದಂತು ಪಾಲಿಪೆಯೋ ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ನೀನು ಬಲು ಕಪಟಿ ಬಹುಪಕ್ಷಪಾತಿ ಪಾಂಡವರೆಂದರೆ ನಿನಗೆ ಬಲು ಮಮತೆ ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ ಹೀಗಿರುವಾಗ ನಾವುಗಳು ನಿಮ್ಮೊಂದಿಗೆ ಬೆರೆಯಲು ಸಾಧ್ಯವೇ ಸಾಧ್ಯವಿಲ್ಲ ಮುಕುಂದ ಆದರೂ ಬಾಧಕವಿಲ್ಲ ಕೃಷ್ಣ ರಣರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ ವಚನ ಭ್ರಷ್ಟನಾದಿಯೋ ಎಚ್ಚರ ಮಾಧವ ಕೊಟ್ಟ ವಚನವನ್ನು ತಪ್ಪುವುದು ಸಾಧ್ಯವೇ ಭಾವ ಈ ತುಚ್ಛ ಮನೋಭಾವವನ್ನು ಬಿಡು ಅಚ್ಚರಿಯಿಂದ ಉಚ್ಚರಿಸುವೆನು ಎಚ್ಚರ ಮಾಧವ ಇನ್ನು ನಿನ್ನ ಭೇಟಿ ಸಮರಾಂಗಣದಲ್ಲಿ ಆಗ ತಿಳಿವೆ ಈ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲಗಳನ್ನ ಮುಂದೆ ತಾನೇ ಗೊತ್ತಾಗಬಹುದು ನಡೇ ಭಾವ ಒಳ ಸಂಚು ಲಭಿಸಿತೆಂದು ಹಿಗ್ಗಬೇಡವೋ ಮಾಧವ ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ ಈಗಲೀಗ ನನ್ನ ದ್ವಾರಕಾಯಾತ್ರೆಯು ಸಫಲವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು ನನ್ನ ಪ್ರಾಣ ಸಮಾನ ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಕಾಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಅರಡಿದ ಕಾಂತಿಯ ಕರುಣದಿಂದರೆಗೆ ಅರಡಿದ ಕಾಂತಿಯ ಕರುಣದಿಂದರೆಗೆ ಸಾರ್ಥಕವಾಯಿತು ಎನ್ನ ಮನೋಗತ ಸಾರ್ಥಕವಾಯಿತು ಎಲ್ಲ ಮನೋಗತ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಇಂದೆಮ್ಮ ಪಾಲಿಪ ದೇವನೆನಿಸಿದ ಇಂದೆಮ್ಮ ಪಾಲಿಪ ದೇವನೆನಿಸಿದ ಧನ್ಯದಯಾಂತ್ಯಯೋ ಪುಣ್ಯೋದಯದಿ ಧನ್ಯದಯಾಂತ್ಯಯೋ ಪುಣ್ಯೋದಯದಿ ಧನ್ಯದಯಾಂತ್ಯಯೋ ಪುಣ್ಯೋದಯದಿ ರಾಧಾ ರಮಣ ಕೈ
ಕೈವಸದಾದ ರಾಧಾರಮಣ ಕೈವಸದಾದ ಅಭಯವನೇನಿದ ಯದುಪತಿ ಅಭಯವನೇನಿದ ಅಭಯವನೇನಿದ ಯದುಪತಿ ಅಭಯವನೇನಿದ. ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆಯಾ ವಾಸುದೇವ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಮೊರೆಯನ್ನು ಆಶ್ರಯಿಸುವ ಹಾಗೆ ಬಲರಾಮ ಸಮೇತವಾದ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧದಲ್ಲಿ ನಿರಸ್ತನೂ ಅದನ್ನು ಕಟ್ಟಿಕೊಂಡು ಏನು ತಾನೇ ಮಾಡುವೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ದೇವ. ಅರ್ಜುನ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗ. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸಿ. ನಿನ್ನೀ ವರದ ಹಸ್ತವು ನನ್ನ ರಥಾಶ್ವಗಳ ರುಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆ, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆಯಾಗುವುದನ್ನು ನೀನೇ ನೋಡಿವಂತೆಯೇ ದೇವ. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ಕಟ್ಟಿಕೊಂಡು ಒದ್ದಾಡುವಿರೇಕೆ? ಅಂತಹ ದೈವತ್ವವು ನನ್ನಲ್ಲಿ ಏನಿರುವುದು ಪಾರ್ಥ? ಪರಮಾತ್ಮ, ನನ್ನನ್ನಿದ್ದಲ್ಲಿ ಇಂದ್ರಜಾಲವೇಕೆ? ಮಾಧವ ನಿನ್ನಯ ದಯದೇ ದಯದೇ ಮಾಧವ ನಿನ್ನಯ ದಯದೇ ಒಂದುವೆ ರಾಜಯ ಭಯವಿಲ್ಲದೆ ಜಗದೇ. ಪರಮಾತ್ಮ, ಅರ್ಜುನ, ಒಂದುವೆ ರಾಜಯವ ಭಯವಿಲ್ಲದೆ ಜಗದೇ ಮುರಹರಿ ನಿನ್ನಯ ಒಲುಮೆಯ ಬಲದೇ. ಪರಮಾತ್ಮ, ಮುರಹರಿ ನಿನ್ನಯ ಒಲುಮೆಯ ಬಲದೇ ಮಾಧವ ನಿನ್ನಯ ದಯದೇ. ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ಕರದೊಳು ಕಾಣುವ ವಿಜಯೋ ದುರದಿ ಕರದೊಳು ಕಾಣುವ ವಿಜಯೋ ದುರದಿ ಎದೆಗೆಡದಿರು ಜೋಕೆ ಕಡು ಧೀರ ನೀರಿಸಿ ಎದೆಗೆಡದಿರು ಜೋಕೆ ಕಡು ಧೀರ ನೀರಿಸಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಾಸುದೇವ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವನಾದೋ. ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವನಾದೋ. ಸಾಹಸ ನಿನ್ನದು
ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ವಿಜಯ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ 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 ಸಾಧಿಸು ಕಾರ್ಯವ ಭಯವೇತಕೆಗಿರುವುದು ಸಾಧಿಸು ಕಾರ್ಯವ ಭಯವೇತಕೆಗಿರುವುದು ಸಾಧಿಸು ಕಾರ್ಯವ ಭಯವೇತಕೆ ಕಾತುರ ವೇತಕೆ ವಿಜಯ ವಿಜಯ ಕಾತುರ ವೇತಕೆ ವಿಜಯ ಕರದೊಳು ಗಾಂಡೀವ ಹಿಡಿದಿಗೆಯೋ ದುಡದಿ ಕರದೊಳು ಗಾಂಡೀವ ಹಿಡಿದಿಗೆಯೋ ದುಡದಿ ಎದೆಗೆಡದಿರು ಜೋಕೆ ಕಡುಧೀರ ನೀ ಎನಿಸಿ ಎದೆಗೆಡದಿರು ಜೋಕೆ ಕಡುಧೀರ ನೀ ಎನಿಸಿ ಕಾತುರ ವೇತಕೆ ವಿಜಯ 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 ಪಾರ್ಥ ಅರ್ಜುನ ಪರಮಾತ್ಮ ಒಳ್ಳೆಯ ಮಾರ್ಗದಿಂದಲೇ ನನ್ನನ್ನು ನಿನ್ನ ಸಾರಥ್ಯನ್ನಾಗಿಸಿಕೊಟ್ಟೆ ಭಕ್ತರ ಅಭಿಷ್ಟವನ್ನು ನೆರವೇರಿಸುವುದೇ ನನ್ನ ಕರ್ತವ್ಯ ಇಲ್ಲಿ ನಡೆದ ಶುಭವಾರ್ತೆಯನ್ನು ನನ್ನ ತಂಗಿ ದ್ರೌಪದಿ ಧರ್ಮಾದಿಗಳು ತಿಳಿಸಬೇಡು ನೀನಿನ್ನು ಹೊರಡು ಆಗಲಿ ಪರಮಾತ್ಮ ಪರಮಾತ್ಮ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಮಾತ್ಮ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆ ನಿಂದೋ ನಿಮ್ಮ ತವ ಕರುಣೆಯ ಫಲದಿ ಪರಮಾತ್ಮ ಮಾನ್ಯನಾದೆ ನಿಂದೋ ನಿಮ್ಮ ತವ ಕರುಣೆಯ ಫಲದಿ ಧನ್ಯನಾದೆ ಹರಿಯೇ ಧನ್ಯನಾದೆ ಪರಮಾತ್ಮ ಅರ್ಜುನ ಪರಿ ಪರಿಯ ಪರಿಭವದಿಂದ ಧರೆಯಲಿ ನೊಂದೆ ಬೆಂದೆ ನಾನು ವಾಸುದೇವ
ಪರಿಯ ಪರಿಭವದಿಂದ ಧರೆಯಲಿ ನೊಂದೆ ಬೆಂದೆ ನಾನು ಮಾಧವನೆ ನೀನ ಮಗೊಲಿದು ಭಾರತೀಯ ಪಾರವ ವಹಿಸಿದೆಯ ಮಾಧವನೆ ನೀನ ಮಗೊಲಿದೋ ಸಾರಥಿಯ ಪಾರವ ವಹಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಮಾತ್ಮ ಕಥನದಲ್ಲಿ ಗುರುಪತಿ ಜಯವ ಅದಗೆಡಿಸಿ ಗೆಲ್ಲುವ ತರುವ ನಾವು ವಾಸುದೇವ ಕಥನದಲ್ಲಿ ಕುರುಪತಿ ಜಯವ ಅದಗೆಡಿಸಿ ಗೆಲ್ಲುವ ತರುವ ನಾವು ಮಾಧವನೆ ನೀನ ಮಗೊಲಿದೋ ಸಾರಥಿಯ ಪಾರವ ವಹಿಸಿದೆಯ ಮಾಧವನೆ ನೀನ ಮಗೊಲಿದೋ ಸಾರಥಿಯ ಪಾರವ ವಹಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆ ನಿಲ್ಲೋ ನಿಮ್ಮ ತವ ಕರುಣೆಯ ಬಲದಿ ಪರಮಾತ್ಮ ಅರ್ಜುನ ಮಾನ್ಯನಾದೆ ನಿಲ್ಲೋ ನಿಮ್ಮ ತವ ಕರುಣೆಯ ಬಲದಿ ಧನ್ಯನಾದೆನ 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 ಗುರು ಬಲಭದ್ರ ದೇವರು ಮತ್ತು ಅವರ ಸೈನ್ಯವು ನನ್ನ ಪಕ್ಷವನ್ನು ವಹಿಸುವುದು ನನ್ನ ವಿರೋಚಿತವಾದ ಗೆಲುವೇ ಸರಿ. ಎಲವೆಲವೋ ದ್ವಿತೀಯ ಪಾಂಡವ, ಉಕ್ಕಿ ಹರಿಯುತ್ತಿರುವ ಈ ಸಮರಾಂಗಣದಲ್ಲಿ ನಿಮ್ಮ ಒಡಲನ್ನು ಬಗೆಯಲು ಈ ನನ್ನ ಉಕ್ಕಿನ ಗದೆಯು ಹಿಗ್ಗಿ ಹಿಗ್ಗಿ ಬೆರೆಯುತ್ತಿರುವುದು. ರತ್ನ ಖಚಿತವಾದ ರತ್ನಗಳು ಸದಾ ನನ್ನ ಅಸ್ತಿನಾವತಿಯಲ್ಲಿರಬೇಕು. ರತ್ನ ಖಚಿತವಾದ ಮುಕುಟಗಳು ಸದಾ ನನ್ನ ಮಸ್ತಕದಲ್ಲಿ ರಾರಾಜುತ್ತಿರಬೇಕು. ಇವು ರಾರಾಜುತ್ತಿರಬೇಕಾದರೆ ಕಾದು ನೋಡಬೇಕು ಕುರು ಪಾಂಡವರ ಸಂಗ್ರಾಮ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಧರ್ಮಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು
ಧರ್ಮಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಭರ್ತನ ಶಿರ ಆರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಭರ್ತನ ಶಿರ ಆರಿಸುವ ವೀರಕರ್ಣನು. ಹೈ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡ